ಕಳೆದು ಬೆಳೆ ಕರೆದ್ರೆ ಯುಗಾದಿ, ಬೇವು ಬೆಲ್ಲ ಬದುಕಲ್ಲಿ ಈಕ್ವಲ್ ಆಗಿ ಇರಲಿ ಅಂತ ಬಯಸೋ ಹೊತ್ತಲ್ಲೇ ಸಿಎಂಗೆ ಕಹಿ ಸುದ್ದಿ ಸಿಗ್ಬೇಕಾ? ಮೈತ್ರಿ ಜಪ ಮಾಡಿಕೊಂಡು ಅಧಿಕಾರಕ್ಕೇರಿದ್ದ ಸಿಎಂಗೆ ಈಗ ಮೈತ್ರಿಯ ಮುಳುವಾಗಿ ಹೋಗಿದೆ. ದೋಸ್ತಿಗಳಿಂದ 10 ತಿಂಗಳುಗಳ ಕಾಲ ಸಿಎಂ ಆದವ್ರಿಗೆ ಈಗ ದೋಸ್ತಿಗಳೇ ಹಳ್ಳ ತೋಡೋಕ್ ಶುರುವಾಗಿದ್ದಾರೆ. ಯುಗಾದಿ ಹಬ್ಬದ ಸಂಭ್ರಮದೊತ್ತಲ್ಲೇ ಸಿಎಂಗೆ ಕಹಿ ಘಟನೆಗಳ ಸಾರದಿಯೇ ಸಾಲ್ನಲ್ಲಿ ಬಂದ್ ನಿಂತಿವೆ. ಹಾಗಾದ್ರೆ ಬೆನ್ನಿಗೆ ಚೂರಿ ಹಾಕಿರೋ ಬಳಿ ಭಿಕ್ಷೆ ಬೇಡಲ್ಲ ಅಂದವರು ಸದ್ಯದ ಬೆಳವಣಿಗೆಗಳ ನಂತರವೂ ಕೂಡ ಕಾಂಗ್ರೆಸ್ ಜೊತೆಯಲ್ಲೇ ಇರ್ತಾರಾ, ಮೈತ್ರಿಯನ್ನ ಮುಂದುವರಿಸ್ತಾರಾ, ಏನ್ ಕಥೆ? ಇದೆಲ್ಲದ್ರ ಬಗ್ಗೆ ಕಂಪ್ಲೀಟ್ ರಿಪೋರ್ಟ್ ಇದೆ. ಹ್ಯಾವ್ ಅ ಲುಕ್. ಮಂಡ್ಯ, ಹಾಸನ, ತುಮಕೂರಲ್ಲಿ ದಳಕ್ಕೆ ಕಾಂಗ್ರೆಸ್ ದುಶ್ಮನ್ ನಂಬರ್ 1. ಕೈ ಚಳಕಕ್ಕೆ ದಂಗೆ ಎದ್ದ ಜೆಡಿಎಸ್, ಮೈಸೂರಲ್ಲಿ ಪ್ರತೀಕಾರದ ಪ್ರತಿಜ್ಞೆ. ನಾವು ಸೋತ್ರೆ ನೀವು ಸೋಲ್ಬೇಕು, ಸಿದ್ದುಗೆ ನೇರ ವಾರ್ನಿಂಗ್. ದೋಸ್ತಿಗಳಲ್ಲೇ ದೋಖ, ದೋಸ್ತಿಗಳಲ್ಲೇ ದುಶ್ಮನಿ, ದೋಸ್ತಿಗಳಲ್ಲೇ ದಂಗಲ್. ಅವರಿಗೆ ಇವರು ಹಳ್ಳ, ಇವರಿಗೆ ಅವರು ಹಳ್ಳ, ಇಬ್ಬರ ಜಗಳ ಮೂರನೇ ಅವರಿಗೆ ಲಾಭ. ಸದ್ಯ ಸಿಎಂ ಕುಮಾರಸ್ವಾಮಿ ಪರಿಸ್ಥಿತಿ ಕೂಡ ಇದೇ ಆಗಿದೆ. ಮೈತ್ರಿಯನ್ನ ನಂಬಿಕೊಂಡು ಬಿಜೆಪಿಗಿಂತ ಹೆಚ್ಚಿನ ಸೀಟು ಗೆಲ್ಲೋದಕ್ಕೆ ಹೊರಟಿದ್ದ ಸಿಎಂಗೆ ಈಗ ಬಿಗ್ ಶಾಕ್. ಯಾಕೆ ತಾನೇ ಮೈತ್ರಿ ಮಾಡಿಕೊಂಡು ಮುಂದುವರೆದುವೋ ಅನ್ನೋ ಚಿಂತೆಗೆ ಬಿದ್ದಿದಾರಂತೆ. ವಿಧಾನಸೌಧ ಮಟ್ಟಿಗೆ ಮೈತ್ರಿ ಇಟ್ಕೊಂಡು ಸೈಲೆಂಟ್ ಆಗಿ ಎಂಪಿ ಎಲೆಕ್ಷನ್ ಅಲ್ಲಿ ನಮ್ಮ ಪಾಡಿಗೆ ನಾವು ನಿಂತಿದ್ರು ಒಂದಿಷ್ಟು ಬೆಲೆ ಇರ್ತಿತ್ತೇನೋ ಅಂತ ಈಗ ಚಿಂತೆಗೆ ಬಿದ್ದವರಂತೆ. ಅಷ್ಟಕ್ಕೂ ಹೀಗೆ ಚಿಂತೆಗೆ ಬೀಳೋದಕ್ಕೆ ಕಾರಣ ಆಗಿರೋದೇ ಕಾಂಗ್ರೆಸ್. ಮಂಡ್ಯ, ಹಾಸನ ಮತ್ತು ತುಮಕೂರಿನಲ್ಲಿ ಕಾಂಗ್ರೆಸ್ಸೇ ಈಗ ದುಶ್ಮನ್ ಆಗಿದ್ದು ಇದು ಸಿಎಂನ ನಿದ್ದೆಗೆಡಿಸಿದೆ. ಎದ್ದಿರುವ ಪ್ರಾಬ್ಲಮ್ನ ಸಾಲ್ವ್ ಮಾಡೋದು ಹೇಗಪ್ಪ ಅಂತ ಯೋಚಿಸ್ತಿರುವಾಗಲೇ ಈ ಕಡೆ ದಳದವರು ನಾವೇನೂ ಕಮ್ಮಿ ಇಲ್ಲ, ಅವರು ನಮಗೆ ಹಳ್ಳ ತೋಡಿದ್ರೆ ನಾವೂ ಹಳ್ಳ ತೋಡೋದೇನೆ ಅಂತ ದಂಗೆ ಇದ್ದ. ಈ ದಂಗೆ ಹೇಗಿತ್ತು ಅನ್ನೋದನ್ನ ನೋಡ್ಕೊಂಡು ಬರೋಣ. ಮೈಸೂರಲ್ಲಿ ಹೀಗೆ ಜೆಡಿಎಸ್ನವರು ದಂಗೆ ಎದ್ದಿದ್ದಾರೆ ಅಂದ್ರೆ ಇದಕ್ಕೆ ಕಾರಣ ಮಂಡ್ಯ ನೋಡಿ. ಮಂಡ್ಯದಲ್ಲಿ ದಿನದಿಂದ ದಿನಕ್ಕೆ ಏನೆಲ್ಲ ಆಗ್ತಿದೆ ಅನ್ನೋದು ನಿಮಗೆಲ್ಲ ಗೊತ್ತೇ ಇದೆ. ಮಂಡ್ಯದಲ್ಲಿ ಕೈ ಕಾರ್ಯಕರ್ತರ ಮುನಿಸು ಶಮನವಾಗ್ತಿಲ್ಲ. ಇದಕ್ಕೆ ಮೂಲ ಕಾರಣವೇ ಸ್ಥಳೀಯ ಸಮಸ್ಯೆಗಳು. ಆದರೆ ಆ ಬಗ್ಗೆ ಚರ್ಚೆ ಮಾಡೋದಕ್ಕಾಗಲಿ ಗಮನ ಹರಿಸೋದಕ್ಕಾಗಲಿ ಕುಮಾರಣ್ಣ ಆಗಲಿ ಗೌಡರಾಗಲಿ ತಯಾರಿಲ್ಲ. ಆದರೆ ನಮ್ಮವರಿಗೆ ಕೈ ಗುನ್ನ ಇಡ್ತಿದೆ ಅಂತ ಮಾತ್ರ ಎಲ್ಲರೂ ಆರೋಪ ಮಾಡ್ತಿದ್ದಾರೆ. ಆ ಆರೋಪ ನಿಜವೇ ಆದರೂ ಸದ್ಯ ಮಂಡ್ಯದ ಕೈ ಕಾರ್ಯಕರ್ತರಿಗೆ ಲಂಗು ಲಗಾಮು ಹಾಕೋರೇ ಇಲ್ಲದಂತಾಗಿದೆ. ಹಾಗಾಗಿ ಮಂಡ್ಯದ ಕಿಚ್ಚು ಹಾಸನ, ಮೈಸೂರು ಮತ್ತು ತುಮಕೂರಿನಲ್ಲಿ ಪಸರಿಸೋದಕ್ಕೆ ಶುರುವಾಗಿದೆ. ಅವಕಾಶ ಮಾಡಿ, ಯಾವ ಬೋಗಿ ಬ್ರಿಡ್ಜ್ ಇದೆಯೋ ಅಲ್ಲಿ ಹೋಗಿ ಅರುಣಾಚಲದಲ್ಲಿ ಆ ಬ್ರಿಡ್ಜ್ಗೆ ಫೌಂಡೇಶನ್ ಹಾಕಿ 400 ಕೋಟಿ ಹಣ ಕೊಟ್ಟಿದ್ದೇನೆ. ಇವರು ಹೋದರು, ಒಂದಷ್ಟು ದೂರ ವಾಕ್ ಮಾಡಿದರು, ಏನು ಎಲ್ಲ ಕಡೆ ನೋಡ್ತಾರೆ. ಇವತ್ತು ದೇಶಕ್ಕೆ 5 ಕಿಲೋಮೀಟರ್ ಬ್ರಹ್ಮಪುತ್ರ ನದಿಯ ಬ್ರಿಡ್ಜನ್ನು, ಬೋಗಿ ಬ್ರಿಡ್ಜನ್ನು ನಾನು ಲೋಕಾರ್ಪಣೆ ಮಾಡಿದ್ದೇನೆ. ಇಲ್ಲಿ ನಿಂತಿದ್ದೇನೆ, ನಿಮ್ಮ ಮುಂದೆ ಈ ವ್ಯಕ್ತಿಯ ವತಿಯನ್ನು ತೀರ್ಮಾನ ಮಾಡೋದು ಅನ್ನೋದನ್ನು ಅಲ್ಲಿ ಜನ ಹೇಳ್ತಾರೆ. ಆಗ ಅದೇ ಸಿದ್ದರಾಮಯ್ಯರು ಬಂದರೂ ಇಲ್ಲಿ ಏನು ಫಲಕಾರಿ ಆಗೋದಿಲ್ಲ ಅನ್ನೋದು ನಾನು ತೀರ್ಮಾನ ಮಾಡ್ಕೊಂಡಿದ್ದೇನೆ. ಪಾಪ ಅಷ್ಟು ದೂರ ಹೊರಟೋಗಿದ್ದಾರೆ. ನಿಖಿಲನ್ನ ಸೋಲಿಸೋದ್ರ ಮುಖೇನ ಕುಮಾರಸ್ವಾಮಿಗೆ ಮಕ್ಕಳಂಗ ಮಾಡಲೇಬೇಕು ಮಂಡ್ಯ ಜಿಲ್ಲೆಯಲ್ಲಿ ಅಂತ ಪಣ ತೊಟ್ಟಿರ್ತಕ್ಕಂಥವ್ರ ಮನೆ ಬಾಗಿಲಿಗೆ. ಹೀಗೆ ದೇವೇಗೌಡರೇ ಸಿದ್ದರಾಮಯ್ಯ ಬಂದರೂ ಮಂಡ್ಯದಲ್ಲಿ ಏನೂ ಮಾಡೋದಕ್ಕಾಗೋದಿಲ್ಲ, ತುಂಬಾ ಮುಂದೆ ಹೋಗಿದ್ದಾರೆ ಅನ್ನೋದು ನೋಡಿದ್ರೆ ಮಂಡ್ಯದಲ್ಲಿ ಕೈ ಕಾರ್ಯಕರ್ತರು ತಮ್ಮ ನಿರ್ಧಾರ ಬದಲಿಸೋದು ಸುತಾರಾಂ ಕಷ್ಟವಾಗಿ ಹೋಗಿದೆ. ಯುಗಾದಿಯ ಒಳಗೆ ಸಂಧಾನ ಅಂತ ಹೇಳಿದ್ರು ಅದು ಕನಸು ಅನ್ನೋ ಮಾತು ಕೂಡ ಕೇಳಿ ಬರ್ತಿದೆ. ಹೀಗೆ ಮಂಡ್ಯದಲ್ಲಿ ಸಿಎಂ ಮಗ ನಿಖಿಲ್ನ ಸೋಲಿಸೋದಕ್ಕೆ ಎಲ್ಲ ಟೊಂಕ ಕಟ್ಟಿ ನಿಂತಿದ್ದಾರೆ ಅನ್ನೋ ಕಾರಣಕ್ಕೆ ಈಗ ಮೈಸೂರಿನಲ್ಲಿ ದಂಗಲೆದ್ದಿದೆ. ಮೈಸೂರಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಪರ ಕೆಲಸ ಮಾಡುವಂತೆ ಪಕ್ಷದ ಕಾರ್ಯಕರ್ತರಲ್ಲಿ ಮನವಿ ಮಾಡಲು ಸಚಿವರಾದ ಜಿಟಿಡಿ ಮತ್ತು ಸಾರಾ ಮಹೇಶ್ ಒಂದು ಸಭೆ ಏರ್ಪಡಿಸಿದರು. ಇನ್ನೂ ಸಭೆ ಆರಂಭವಾಗೋಕ್ಕಿಲ್ಲ, ಜೆಡಿಎಸ್ ಕಾರ್ಯಕರ್ತರು ಏಕಾಏಕಿ ಗಲಾಟೆ ಮಾಡಿದರು. ನೀವೇನೋ ಮೈತ್ರಿ ಅಂತೀರಾ, ಕಳೆದ ಚುನಾವಣೆಯಲ್ಲಿ ಕೇಸ್ ಜಡಿಸಿಕೊಂಡಿದ್ದು ನಾವು, ಈಗ ಮೈತ್ರಿ ಅಂತ ಅವರಿಗೆ ಕೆಲಸ ಮಾಡಿ ಅಂದರೆ ಅದು ಆಗದ ಮಾತು, ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ ಪರ ಪ್ರಚಾರ ಮಾಡೋಲ್ಲ ಅಂತ ವಾಗ್ದಾಳಿ ನಡೆಸಿದರು. ಅಲ್ಲದೆ ಜೆಡಿಎಸ್ ಸಭೆಯಲ್ಲೇ ಮೋದಿಗೆ ಜಯ. ಜೆಡಿಎಸ್ ಕಾರ್ಯಕರ್ತರ ಗಲಾಟೆ ಹತ್ತಿಕ್ಕೋದಕ್ಕೆ ಜಿಟಿಡಿ ವೇದಿಕೆಯಿಂದ ಕೆಳಗಿಳಿದರೂ ಯಾವುದೇ ಪ್ರಯೋಜನವಾಗಲಿಲ್ಲ. ಕಾರ್ಯಕರ್ತರು ತಮ್ಮ ಪ್ರತಿಭಟನೆ ಮುಂದುವರಿಸಿದರು. ಇದಾಗದ ಕೆಲಸ ಅಂತ ಜಿಟಿಡಿ ಅಲ್ಲಿಂದ ಜಾಗ ಖಾಲಿ ಮಾಡಿದ್ರು. ಆದರೆ ಜಾಗ ಖಾಲಿ ಮಾಡೋದಕ್ಕೂ ಮುನ್ನ ಕಾಂಗ್ರೆಸ್ ಸೋತರೆ ನಾವು ಹೊಣೆಯಲ್ಲ, ನಾವು ಹೇಗೆ ಹೊಣೆ ಆಗ್ತೀವಿ ಅನ್ನೋ ಮೂಲಕ ಸಿದ್ದು ಗಿಟ್ರು ನೋಡಿ ಗುನ್ನ. ಈಗ ಈ ಭಾಗದಲ್ಲಿ ಏನಾದರೂ ಕಾಂಗ್ರೆಸ್ ಅಭ್ಯರ್ಥಿ ಸೋತ್ರೆ ಅದ್ರ ಹೊಣೆ ಜಿ ಟಿ ಡಿ ಅವರು ಸಾರಾ ಮಹೇಶ್ ಅವರು ಹೊರಬೇಕಾಗತ್ತೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ. ಯಾರು ಹೇಳಿದ್ರು ಆ ತರ ಮಾತುಗಳು ಕೇಳಿ ಬರ್ತಾ ಇದೆ ಕಾರ್ಯಕರ್ತರಲ್ಲಿ? ಈಗ ನೋಡಪ್ಪ ಕೇಳಿ ಹೇಳ್ತೀನಿ, ಹಂಗಾದ್ರೆ
ಇದೇ ವಿಶ್ವನಾಥ್ ಅವರು ಸೋತ್ ಬಿಟ್ರಪ್ಪ, ಸಿದ್ದರಾಮಯ್ಯವರು ಮುಖ್ಯಮಂತ್ರಿ ಆಗಿದ್ರು. ಹಂಗಾರೆ ಸಿದ್ದರಾಮಯ್ಯವ್ರು ಹೊಣೆಯ ಲೋಕಸಭಾ ಚುನಾವಣೆ 8 ವಿಧಾನಸಭಾ ಕ್ಷೇತ್ರ ಇದು. ಆದ್ದರಿಂದ ನಮ್ಮ ಕರ್ತವ್ಯ ಮಾಡ್ತಕ್ಕಂಥದ್ದು ನಾವು ಪ್ರಾಮಾಣಿಕ ಮಾಡಬೇಕಷ್ಟೇ. ಆದ್ರೆ ಇದನ್ನ ಸಿದ್ದು ಮಾತ್ರ ಒಪ್ಪೋದಕ್ಕೆ ತಯಾರಿರಲಿಲ್ಲ ನೋಡಿ. ಹೌದಾ, GTD ಹಂಗಂದ್ರ? ಯಾಕೆ ಹಂಗಂದ್ರು ಅಂತ ಗೊತ್ತಿಲ್ಲ, ನಾನೇ ಮಾತಾಡ್ತೀನಿ ಬಿಡಿ. 9ನೇ ತಾರೀಕು ಜಂಟಿ ಪತ್ರಿಕಾಗೋಷ್ಠಿ ಇದೆ, ಅವತ್ತು ಎಲ್ಲ ಒಟ್ಟಾಗಿ ಕೂತು ಮಾತಾಡ್ತೀನಿ. ಮಂಡ್ಯದಲ್ಲಿ ಎಲ್ಲೋ ಕೈ ಕಾರ್ಯಕರ್ತ ಆದ್ರೆ ಇದೆಲ್ಲ ಬೇರೆ ಕಡೆ ಎಫೆಕ್ಟ್ ಆಗುತ್ತೆ ಅಂತ ಹೇಳೋದಕ್ಕಾಗಲ್ಲ, ನಾನು ಅವ್ರ ಹತ್ರ ಮಾತಾಡ್ತೀನಿ ಬಿಡಿ ಅಂತ ಹೇಳಿ ಹೊರಟೇ ಬಿಟ್ಟು. ಸಿದ್ದು ಹಾಗೆ ಹೇಳ್ತಿದ್ದ ಹಾಗೆ GTD ತಮ್ಮ ಮಾತು ಬದಲಾಯಿಸಿದ್ರು. ನಾವು ಹಾಗೇನು ಹೇಳಿಲ್ಲ, ಮಂಡ್ಯದಲ್ಲಿ ಏನೇ ಆಗ್ತಿದ್ರು ಅದಕ್ಕೆ ನಾವು ತಲೆ ಕೆಡಿಸ್ಕೊಂಡಿಲ್ಲ. ಸಿದ್ದರಾಮಯ್ಯ ಅವರು ಎಲ್ಲ ಬಗೆಹರಿಸೋದಾಗಿ ಹೇಳಿದ್ದಾರೆ, ನಾವು ಅದನ್ನ ಮೈಸೂರಲ್ಲಿ ತೀರಿಸ್ಕೊಳಕ್ಕಾಗಲ್ಲ. ಆದ್ರೆ ಒಂದ್ ವೇಳೆ ಕಾಂಗ್ರೆಸ್ ಸೋತ್ರೆ ಆ ಹೊಣೆ ನಾವೊಬ್ಬರೇ ಹೊರೋದಕ್ಕೆ ಸಾಧ್ಯವಿಲ್ಲ. ಸಿದ್ದರಾಮಯ್ಯ CM ಇದ್ದಾಗ ವಿಶ್ವನಾಥ್ ಸೋತ್ರು, ಅದಕ್ಕೆ CM ಹೊಣೆ ಆಗ್ತಾರಾ? ಹಾಗೆ ನಾವೊಬ್ಬರೇ ಹೇಗೆ ಹೊಣೆ ಅಂದಿದ್ದಷ್ಟೇ ಅಂತ ತೇಪೆ ಹಾಕೋದಕ್ಕೆ ನೋಡಿದ್ರು. ಅದನ್ನ ನಾವು ಸಿದ್ದರಾಮಯ್ಯನವ್ರಿಗೆ ಹೇಳಿದ್ದೀನಿ ಮಂಡ್ಯ ಜಿಲ್ಲೆ ವಿಚಾರನ. ಅವರು ನಾನು ಕರೆದು ಅವತ್ತು ರಾತ್ರಿನೇ ಮಂಗಳವಾರ ನಾವು ಭೇಟಿ ಮಾಡಿದ್ದು, ಅವತ್ತು ರಾತ್ರಿನೇ ಇಡೀ ಮಂಡ್ಯ ಜಿಲ್ಲೆ 8 ಜನನು ಕರೆದು ನಾನು ಮೀಟಿಂಗ್ ಮಾಡ್ತೀನಿ, ಅವ್ರನ್ನೆಲ್ಲರೂ ಕೂಡ ಕನ್ವಿನ್ಸ್ ಮಾಡೋಕ್ಕೆ ಪ್ರಯತ್ನ ಮಾಡ್ತೀನಿ ಅಂತೇಳಿ ಸಿದ್ದರಾಮಯ್ಯನವರೇ ನನ್ನ ಜೊತೆ ಹೇಳಿದ್ದಾರೆ. ಅವ್ರ ಗಮನಕ್ಕೆ ತರೋದು ನಮ್ಮ ಧರ್ಮ, ಅದನ್ನು ನಾವು ಮಾಡಿದ್ದೀವಿ. ನಾನು ಯಾವತ್ತೂ ಮಂಡ್ಯದಲ್ಲಿ ಹಂಗಾಗಿದೆ ಅದಕ್ಕೋಸ್ಕರ ನಾವು ಇಲ್ಲಿಗೆ ಮಾಡ್ತೀವಿ, ಆ ಪದ ನಾನು ಯಾವತ್ತೂ ಬಳಸಿಲ್ಲ. ನಾನು ಹೇಳೇ ಇಲ್ವಲ್ಲ ಆ ಥರ ಸ್ಟೇಟ್ಮೆಂಟು. ನಾನೇನು ಹೇಳಿದೆ, ಗೇಟಲ್ಲಿ ಏನು ಕೇಳಿದರು, ನೀ ಅಭ್ಯರ್ಥಿ ಸೋತ್ರೆ ನೀವು ಸಾರಾ ಮಹೇಶ್ ಇಬ್ಬರು ಹೊಣೆಗಾರರು, ಇಬ್ಬರೇ ಹೊಣೆಗಾರರು ಅಂತ ಹೇಳಿದಾಗ ನಾನೇನು ಹೇಳಿದೆ ಅದಕ್ಕೆ, 8 ವಿಧಾನಸಭಾ ಕ್ಷೇತ್ರಗಳಿದ್ದಾವೆ, ಇದು ಒಬ್ಬ ವ್ಯಕ್ತಿ ಒಬ್ಬರನ್ನ ಗೆಲ್ಸೋದು ಸೋಲ್ಸೋ ಪ್ರಶ್ನೆ ಇಲ್ಲ. ಹಂಗಂತಕ್ಕೆ ಉದಾಹರಣೆಗೆ ಕಳೆದ ಬಾರಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಿದ್ದರು, ವಿಶ್ವನಾಥ್ ಅವರು ಅವ್ರ ಮುಖ್ಯಮಂತ್ರಿ ಇದ್ದಾಗಲೇ ಸೋತರು. ಕಾಂಗ್ರೆಸ್ MLAಗಳಿದ್ದರು ಎಲ್ಲರೂ ಕೂಡ, ಹುಣಸೂರು ಪಿರಿಯಾಪಟ್ಟಣ ಎಲ್ಲ ಕಡೆ ಕಾಂಗ್ರೆಸ್ MLAಗಳೇ ಇದ್ದರು, ಆದರೂ ಕೂಡ ಸೋತಿದ್ದಾರೆ. ಹಂಗಾದ್ರೆ ಸಿದ್ದರಾಮಯ್ಯನವ್ರು ಹೊಣೆನ ಇದಕ್ಕೆ ಅಂತ ಕೇಳಿದ್ದೀನಿ ನಾನು. ಅದಕ್ಕೋಸ್ಕರ ಒಬ್ಬರನ್ನ ಹೊಣೆಗಾರರಾಗೋ ಪ್ರಶ್ನೆ ಇಲ್ಲ. ಅದೇನೇ ಇರಲಿ, ಒಟ್ಟಿನಲ್ಲಿ GTD ಸಾರಾ ಮಹೇಶ್ ಏನಾದರೂ ಸಿದ್ದರಾಮಯ್ಯನ್ನ ಮತ್ತೆ ಸೋಲ್ಸೋದಕ್ಕೆ ನೋಡಿದ್ರೆ ಅದರ ಎಫೆಕ್ಟ್ಗೆ ಹಾಸನ ಮತ್ತು ತುಮಕೂರಿನಲ್ಲಿ ಮಾತ್ರ ಗೌಡ್ರು ಮತ್ತು ಮೊಮ್ಮಕ್ಕಳ ಭವಿಷ್ಯವೇ ಬುಡ ಮೇಲಾದರೂ ಅಚ್ಚರಿಯಿಲ್ಲ. ಒಟ್ಟಲ್ಲಿ ಅವರು ಇಲ್ಲಿ ಹಳ್ಳ ತೊಡೋದಕ್ಕೆ ನೋಡಿದ್ರೆ ಇವರು ಅಲ್ಲಿ ಹಳ್ಳ ತೊಡೋದಕ್ಕೆ ಕಾದು. ಊರಲ್ಲಿ ಸಿದ್ದರಾಮಯ್ಯ ಅವರನ್ನ ಮುಗಿಸೋಕೆ JDS ಕೆಚ್ಚು ಹಾಕಿದೆ, ಅನಿಲ್ ಆಗ್ತಾ ಇದೆ. ಹಾಗೇನಾದ್ರೂ ಮಾಡಿದ್ರೆ ತುಮಕೂರು ಹಾಸನದಲ್ಲಿ ಸೇಡಿಗೆ ಸಿದ್ಧವಾಗಿ ನಿಂತಿದೆ ಕಾಂಗ್ರೆಸ್. ಹಾಗೆ ನೋಡಿದ್ರೆ ಕಣದಲ್ಲಿ ಸಿದ್ದು ಇಲ್ಲ, ಆದ್ರೂ ಕೈ ಅಭ್ಯರ್ಥಿಗೆ JDS ಹಳ್ಳ ತೊಡಿದ್ರೆ ಮಂಡ್ಯ ಹಾಸನ ತುಮಕೂರಲ್ಲಿ ಗುಂಡಿಗೆ ಬೀಳೋದು ಮಾತ್ರ ಗೌಡ್ರು ಮತ್ತು ಅವ್ರ ಮೊಮ್ಮಕ್ಕಳು. ಒಟ್ಟಿನಲ್ಲಿ ಅವ್ರಿಗೆ ಇವರು ಇವ್ರಿಗೆ ಅವರು ಹಳ್ಳ ತೊಡಕ್ಕೆ ಕಾದು ಕುಂತಂತಾಗಿದೆ. ಮೈಸೂರಿನಲ್ಲಿ ದಳ ಧಗಧಗ, ಮಂಡ್ಯ ಹಾಸನ ತುಮಕೂರಲ್ಲಿ ಕೈ ಕೋತ ಕೋತ. ಹಳೆ ಸೇಡು ಸಿದ್ದುಗೆ ಗುನ್ನ, ಹಾಳಾಗೋದು ಮಾತ್ರ ಗೌಡ್ರು ಮೊಮ್ಮಕ್ಕಳ ಭವಿಷ್ಯ. ಒಂದು ಮಂಡ್ಯದಲ್ಲಿ ಕೈ ಕಾರ್ಯಕರ್ತರು ನಮ್ಮಿಂದಷ್ಟೇ ನಾಯಕರು, ನಾವಿಲ್ದಿದ್ರೆ ಅವರೇನೂ ಇಲ್ಲ ಅಂತ ನಾಯಕರಿಗೆ ಸೆಡ್ಡೊಡೆದು ಸ್ವಾಭಿಮಾನ ಮೆರೆಯಲು ಮುಂದಾಕವ್ರೆ. ಗೆಲ್ಲಿಸೋದಾದ್ರೆ ಅದು ಸುಮಲತಾನನ್ನೇ ಹೊರತು CM ಮಗನನ್ನಲ್ಲ ಅಂತ ಓಪನ್ ಆಗಿ ಸಮರ ಸಾರಿದ್ದಾರೆ. ಸಿದ್ದು ಹೇಳಿದ್ರು ಅಷ್ಟೇ, KPCC ಅಧ್ಯಕ್ಷರು ಆಕ್ಷನ್ ತಗೋತೀನಿ ಅಂದ್ರು ಅಷ್ಟೇ, ಚಾನ್ಸ್ ಇಲ್ಲ ಅಂತ ಬಹಿರಂಗವಾಗಿ ಕಾಂಗ್ರೆಸ್ ಬಾವುಟ ಹಿಡಿದು ಸುಮಲತಾಗೆ ಬೆಂಬಲ ಕೊಟ್ಟಿದ್ದಾರೆ. ಆದ್ರೆ ಹೀಗೆ ಮಂಡ್ಯದಲ್ಲಿ ದಿನೇ ದಿನೇ ಹೆಚ್ಚುತ್ತಾ ಇರುವ ಬಂಡಾಯ ಕಾವಿನಿಂದಾಗಿ ದಳಪತಿಗಳು ಕಂಗಾಲಾಗಿದ್ದು ಇದರ ಸೇಡನ್ನ ಮೈಸೂರಿನಲ್ಲಿ ತೀರಿಸಿಕೊಳ್ಳಲು ಮುಂದಾಗಿದ್ದಾರೆ. ಮಂಡ್ಯದಲ್ಲಿ JDS ಅಭ್ಯರ್ಥಿ ಪರವಾಗಿ ಕೆಲಸ ಮಾಡದೆ ಹೋದ್ರೆ ಮೈಸೂರಲ್ಲಿ ನಾವ್ಯಾರು ಸಾಥ್ ಕೊಡೋದಿಲ್ಲ ಎಂದಿದ್ರಂತೆ.
ಅದರಂತೆ ಜಿಟಿಡಿ ಸಭೆ ನಡೆಸೋಕೆ ಹೋದಾಗಲೂ ಜೆಡಿಎಸ್ ಕಾರ್ಯಕರ್ತರು ಗಲಾಟೆ ಮಾಡಿದ್ದಾರೆ. ಅವರ ಪರ ಪ್ರಚಾರ ಮಾಡೋದಾ ಅಂತ ಸಾಧ್ಯವೇ ಇಲ್ಲ ಅಂದವ್ರೆ. ಆದ್ರೂ ಜಿಟಿಡಿ ಮತ್ತು ಸಿದ್ದು ಮಾತ್ರ ಸೋಮವಾರದ ನಂತರ ಎಲ್ಲ ಸರಿ ಹೋಗುತ್ತೆ ಅಂತಿದ್ದಾರೆ. ಇವತ್ತು ಬೇರೆ, ಒಂದು ವೇಳೆ ಕಾಂಗ್ರೆಸ್ ಸೋತ್ರೆ ನಾವು ಹೊಣೆ ಅಲ್ಲ ಅಂತಿದ್ದ ಹಾಗೆ ಅತ್ತ ತುಮಕೂರು ಮತ್ತು ಹಾಸನದಲ್ಲಿ ಸಿದ್ದು ಅಭಿಮಾನಿಗಳು ರೊಚ್ಚಿಗೆದ್ದಿದ್ದಾರೆ. ಕೊಟ್ಟ ಮಾತಿನಂತೆ ಕೆಲಸ ಮಾಡಿದ್ರೆ ಸರಿ, ಇಲ್ದಿದ್ರೆ ತುಮಕೂರಲ್ಲಿ ಗೌಡ್ರನ್ನ, ಹಾಸನದಲ್ಲಿ ಪ್ರಜ್ವಲ್ನ ಹೇಗೆ ಸೋಲಿಸಬೇಕು ಅಂತ ಗೊತ್ತಿದೆ ಅಂತವರಂತೆ. ಅಲ್ಲದೆ ತುಮಕೂರಲ್ಲಿ ರಾಜಣ್ಣನ ಪುತ್ರ ಅವರು ನಮ್ಮವರನ್ನ ಸೋಲಿಸಲಿ, ಇಲ್ಲಿ ಅದರ ಪರಿಣಾಮ ನೋಡ್ತಾರೆ ಅಂತ ಗುಟುರು ಹಾಕಿದ್ದಾರೆ. ಚುನಾವಣೆ ಅಂತ ಅಂದ್ಮೇಲೆ ಈಗ ಮೈತ್ರಿಗೆ ಏನು ನಾವು ಹೊಂದಾಣಿಕೆ ಮಾಡ್ಕೊಂಡಿದ್ದೀವಿ, ಅಭ್ಯರ್ಥಿಗಳನ್ನ ನಾವು ಎಲ್ಲೆಲ್ಲಿ ಗೆಲ್ಲಿಸ್ಕೊಂತೀವಿ. ನಮ್ಮ ತುಮಕೂರಿನಲ್ಲಿ ಇವತ್ತು ನಾವು JDS ಬಿಟ್ಕೊಟ್ಟಿದ್ವಿ, ಬಿಟ್ಕೊಡ್ಬಾರ್ದಾಯಿತು, ಬಿಟ್ಕೊಟ್ಟಿದ್ವಿ. ಮೈಸೂರಿನ ಜಿಲ್ಲಾ ಉಸ್ತುವಾರಿ ಸಚಿವರು ಸಂಬಂಧ GT ದೇವೇಗೌಡ ಏನಪ್ಪ ಹೇಳ್ತಾರೆ ಅಂತ ಹೇಳಿದ್ರೆ, ನಾವು ಏನು ಕಾರಣಕ್ಕೂ ನಾವು ಕಾಂಗ್ರೆಸ್ಗೆ ಮಾಡೋಕ್ಕಾಗೋದಿಲ್ಲ ಅಂತ ಅವರೇ ಹೇಳ್ತಾರೆ. ಈಗ ಅವ್ರಿಗೊಂಥರ ಕಾನೂನು, ನಮಗೊಂಥರ ಕಾನೂನು, ಅದು ಯಾವ ರೀತಿ ಇದು? ಯಾಕಂದರೆ ಅವರು ಸರ್ಕಾರದಲ್ಲಿ ಮಂತ್ರಿಗಳಿದ್ದಾರೆ. ಈಗ ಸಮ್ಮಿಶ್ರ ಸರ್ಕಾರ ಅಂತೇಳಿದ್ರೆ ನಾವು ಎಷ್ಟು ಸಹಾಯ ಮಾಡ್ತೀವಿ ಅವರು ಅಷ್ಟೇ ಸಹಾಯ ಮಾಡಬೇಕು. ಈಗ ಯಾರು ಅಭ್ಯರ್ಥಿ ಸಮ್ಮಿಶ್ರ ಸರ್ಕಾರದವ್ರು ಸೋತ್ರೆ ಅದು ಸರ್ಕಾರಕ್ಕೆ ಹಿನ್ನಡೆ. ಮೊನ್ನೆ GT ದೇವೇಗೌಡ ಏನಾದ್ರು ವಿಚಾರ ಸರ್ಕಾರದ ವಿಚಾರ ಮಾತಾಡಬೇಕಾದ್ರೆ ಅವರು ಉನ್ನತ ಅಧಿಕಾರದಲ್ಲಿರೋ ಸ್ಥಾನದಲ್ಲಿದ್ದಾರೆ, ಅವ್ರನ್ನೂ ಒಂದು ಮಾತು ಯೋಚನೆ ಮಾಡಿಕೊಂಡು ಮಾಡಬೇಕು. ಯಾಕಂದ್ರೆ ಅವ್ರು ಮಾತಾಡುವಂಥದ್ದು ನಮ್ಮ ಜಿಲ್ಲೆಯಲ್ಲೂ ಎಫೆಕ್ಟ್ ಆಗುತ್ತೆ, ಮಂಡ್ಯದಲ್ಲಿ ಎಫೆಕ್ಟ್ ಆಗುತ್ತೆ, ಹಾಸನಲ್ಲೂ ಆಗುತ್ತೆ. ಬರೀ ನಾವು ಮೈಸೂರು ಒಂದಕ್ಕೆ ಆಗೋದಿಲ್ಲ, ಎಲ್ಲ ಇಡೀ ರಾಜ್ಯದಲ್ಲಿ ಎಫೆಕ್ಟ್ ಆಗುತ್ತೆ. ಯಾರು ಯಾರು ಮುಖಂಡಗಳು ಯಾರು ಪಕ್ಷಕ್ಕೆ ಮಾಡ್ತಾ ಇರೋದಿಲ್ಲ ಕರೆಕ್ಟ್ ಪಿಕ್ಚರ್ ಇಲ್ಲ. ಸಿದ್ದುನ ಕೆಣಕಿದ್ರೆ ಗೌಡ್ರು ಸೋಲ್ತಾರ, ಸಿದ್ದು ಕಾಲೆಳೆದ್ರೆ ಮೊಮ್ಮಕ್ಕಳ ಗೆಲುವು ಕೂಡ ಡೌಟ. ಸದ್ಯದ ಪರಿಸ್ಥಿತಿ ನೋಡಿದ್ರೆ ಹಾಗೇ ಇದೆ. ತುಮಕೂರಲ್ಲಿ ಮೊದಲೇ ಮುದ್ದ ಹನುಮೇಗೌಡ ಮತ್ತು ರಾಜಣ್ಣ ಗೌಡ್ರ ವಿರುದ್ಧ ಸೆಟೆದು ನಿಂತಿದ್ರು. ಇಬ್ಬರು ನಾಮಪತ್ರ ಸಲ್ಲಿಸಿ ಗೌಡ್ರಿಗೆ ತೊಡೆ ತಟ್ಟಿದ್ರು. ಏನ್ ಮಾಡಿದ್ರು, ಯಾರ್ ಬಂದ್ರು ಅಷ್ಟೇ, ನಾಮಪತ್ರ ವಾಪಸ್ ಪಡೆಯೋ ಮಾತೇ ಇಲ್ಲ ಅಂತಿದ್ರು. ಆದ್ರೆ ಸಿದ್ದು ಎಂಟ್ರಿ ಆಗ್ತಾ ಇದ್ದ ಹಾಗೆ ಮುದ್ದ ಹನುಮೇಗೌಡ ಸೈಲೆಂಟ್ ಆದ್ರು, ರಾಜಣ್ಣ ಕೂಡ ಸುಮ್ಮನಾದ್ರು. ಆದ್ರೆ ಈಗ ಮೈಸೂರಲ್ಲಿ ಸಿದ್ದುಗೆ ಮುಖಭಂಗ ಮಾಡ್ತೀವಿ, ಕೈ ಅಭ್ಯರ್ಥಿ ಪರ ಮತ ಕೇಳಲ್ಲ ಅಂದ್ರೆ ತುಮಕೂರಲ್ಲಿ ಮಾತ್ರವಲ್ಲ ಹಾಸನದಲ್ಲೂ ಈ ಎಫೆಕ್ಟ್ ಬೀಳೋದು ಪಕ್ಕ. ಹಾಸನದಲ್ಲಿ ಖುದ್ದು ರೇವಣ್ಣನೇ ಸಿದ್ದು ಮೊರೆ ಹೋದ್ರು. ನಿಮ್ಮವರಿಗೆ ಹೇಳಿ ನನ್ನ ಮಗನ ಗೆಲ್ಲಿಸಪ್ಪ ಅಂತ ಸಿದ್ದು ಮನೆಗೆ ಹೋಗಿ ಬೇಡ್ಕೊಂಡಿದ್ರು. ಇದರ ಬೆನ್ನಲ್ಲೇ ಸಿದ್ದು ಹಾಸನಕ್ಕೂ ಬಂದು ಎಲ್ಲರೂ ರೇವಣ್ಣನ ಮಗನಿಗೆ ಕೆಲಸ ಮಾಡಿ ಅಂತ ತಾಕೀತು ಮಾಡ್ತಾ ಇದ್ದ ಹಾಗೆ ಸೈಲೆಂಟ್ ಆದ್ರು. ಈಗ ಸಿದ್ದುಗೆ ದಳದವರು ಹಳ್ಳ ತೋಡ್ತೀನಿ ಅಂದ್ರೆ ಕಣದಲ್ಲಿ ನಿಂತಿರೋ ತಾತ ಮೊಮ್ಮಕ್ಕಳೆಲ್ಲ ಇನ್ನು ಮನೆಯಲ್ಲೇ ಖಾಯಂ ಆಗಬೇಕಾಗುತ್ತೆ ಅಂತ ಕೈ ಕಾರ್ಯಕರ್ತರು ಮಾತನಾಡಿಕೊಳ್ತವೆ. ಅಷ್ಟೇ ಅಲ್ಲ, ಹೀಗೆ ಕೈದಳದ ತಿಕ್ಕಾಟ ಬಿಜೆಪಿಗೆ ಹೆಚ್ಚು ಲಾಭ ಅಂತಾನೂ ಹೇಳ್ತಿದ್ದಾರೆ. ದೋಸ್ತಿಗಳ ದಂಗಲ್ಗೆ ಬಿಜೆಪಿ ಗೋಲ್ ರೀಚ್ ಆಗೋ ಎಲ್ಲಾ ಲಕ್ಷಣಗಳು ಗೋಚರಿಸ್ತಾ ಇದೆ. ಕೈದಳ ಕೈ ಕೈಯನ್ನ ಮಿಲಾಯಿಸಿದಷ್ಟು ಅದರ ಲಾಭ ಬಿಜೆಪಿಗಾಗುತ್ತೆ. ಹಾಗಾಗಿ ಅವರೆಷ್ಟು ಹೊತ್ಕೊಂಡು ಉರಿದ್ರೂ ಕೂಡ ಲಾಭ ನಮ್ದೇ, ಈ ಸಲನು ಕರ್ನಾಟಕದ ಕಪ್ ನಮ್ದೇ ಅನ್ನೋ ಖುಷಿಯಲ್ಲಿದ್ದಾರೆ ಬಿಜೆಪಿ ಅವರು. ಹಾಗಾದ್ರೆ ಇವರಿಬ್ಬರ ತಿಕ್ಕಾಟದಲ್ಲಿ ಬಿಜೆಪಿ ಲಾಭ ಪಡೆದುಕೊಳ್ಳುತ್ತಾ, ಅದ್ರ ಬಗ್ಗೆ ಒಂದು ಸ್ಟೋರಿ ಇದೆ. ದೋಸ್ತಿ ದಂಗಲ್, ಈ ಬಾರಿಯೂ ಬಿಜೆಪಿದೇನಾ ಕಪ್? ಲೋಕ ಸಮರದ ಬಳಿಕ ಕಾದು ಕೂತವರಿಗೆ ಸಿಕ್ಕೇ ಬಿಡುತ್ತಾ ಚಾನ್ಸ್? ಇತ್ತ JDS ಮೇಲೆ ಕಾಂಗ್ರೆಸ್, ಕಾಂಗ್ರೆಸ್ ಮೇಲೆ JDS ಕತ್ತಿ ಮಸಿತಾ ಇದ್ರೆ ಅತ್ತ ಬಿಜೆಪಿ ಕಿಲಕಿಲ ಅಂತ ನಗೋದಕ್ಕೆ ಶುರುವಾಗಿದೆ. ಅವರಾಗೇ ಮೈತ್ರಿ ಮಾಡಿಕೊಂಡವರು ಈಗ ಅವರೇ ಅನುಭವಿಸ್ತಾ ಇದ್ದಾರೆ. ಇನ್ನು ಈ ಮೈತ್ರಿ ಲೋಕ ಸಮರದ ಬಳಿಕ ಉಳಿಯೋದಿಲ್ಲ ಅನ್ನೋ ಖುಷಿಯಲ್ಲಿದ್ದಾರೆ. ಇತ್ತ CM ಕುಮಾರಸ್ವಾಮಿ ಕೈಗೂ ಅದೊಂದು ಗುಪ್ತಚರ ಮಾಹಿತಿ ಕೈ ತರುತ್ತಿದೆ. ಈ ಮೈತ್ರಿಯಿಂದ JDSಗೇನೂ ಲಾಭ ಇಲ್ಲ, ಎಲ್ಲಾ ಕಡೆ ಸೇಡು ರಾಜಕೀಯ ನಡೀತಾ ಇದೆ. ದಳ ಅಭ್ಯರ್ಥಿಗಳ ಗೆಲುವಿಗೆ ದಳಪತಿಗಳೇ ಸರ್ಕಸ್ ಮಾಡಬೇಕು. ಕಾಂಗ್ರೆಸ್ನಿಂದ ಯಾವ ಸಪೋರ್ಟ್ ಸಿಗೋದಿಲ್ಲ ಅನ್ನೋ ವಿಷಯ ಗೊತ್ತಾಗ್ತಿದ್ದ ಹಾಗೆ CM ಕೆಂಡಾಮಂಡಲರಾಗಿದ್ದಾರೆ. May 23 ಬಳಿಕ ಮಾತನಾಡ್ತೀನಿ ಅಂತ ಬೇರೆ ಶಾಕ್ ಕೊಟ್ಟಿದ್ದಾರೆ. ಜನತಾ ದಳದ ವಿರುದ್ಧವಾಗಿ, ಅಭ್ಯರ್ಥಿಯ ವಿರುದ್ಧವಾಗಿ ಮಂಡ್ಯದಲ್ಲಿ ನಾನು ಹೇಳ್ತಕ್ಕಂಥದ್ದು ಬೇರೆ ಕಡೆ ಏನಿಲ್ಲ, ಇರ್ತಕ್ಕಂಥದ್ದು ಈಗಾಗಲೇ ಕೈ ಮೀರಿ ಹೋಗಿರ್ತಕ್ಕಂಥ ಘಟನೆಗಳೇನು ನಡೆದಿದೆ ಅಲ್ಲಿ. ಇವತ್ತು ಒಂದು ಕಡೆ BJP ಪಕ್ಷೇತರ ಅಭ್ಯರ್ಥಿಗೆ ಬೆಂಬಲ ಯಾವ ರೀತಿ ಇದೆ ಅಂದರೆ, ಹೆಸರಿಗೆ ಪಕ್ಷೇತರ ಅಭ್ಯರ್ಥಿ ಆದರೆ ಅವ್ರಿಗಿರ್ತಕ್ಕಂಥ ಬೆಂಬಲ ಕಾಂಗ್ರೆಸ್ ಪಕ್ಷದ ಬೆಂಬಲ, BJP ಪಕ್ಷದ ಬೆಂಬಲ, ಅಲ್ಲಿಂದ ರೈತ ಸಂಘದ ಬೆಂಬಲ, ಅದರ ಜೊತೆಗೆ ನಮ್ಮ ಎಲೆಕ್ಟ್ರಾನಿಕ್ ಮೀಡಿಯಾಗಳ ಬೆಂಬಲ, ಇಷ್ಟೆಲ್ಲ ಒಟ್ಟಾರೆ ಸೇರಿ
ಜೆ ಡಿ ಎಸ್ನ ಮಣಿಸ್ಬೇಕು ಅಂತ ಹೊರಟಿರ್ತಕ್ಕಂಥದ್ದು ನೇರವಾಗಿ ಹೇಳ್ತೀನಿ. ಮೇ 23ನೇ ತಾರೀಕು ನಂತರಲ್ಲಿ ನಿಮ್ಗೆ ಉತ್ತರ ಕೊಡ್ತೀನಿ. ಮೇ 23ನೇ ತಾರೀಕು ನಂತರಲ್ಲಿ ನಿಮ್ಗೆ ಉತ್ತರ ಕೊಡ್ತೀನಿ. ಸಿಎಂ ಮೇ 23ರ ನಂತರ ಅದೇನು ಮಾತನಾಡ್ತಾರೋ ಅಂತ ಈಗ ಬಿಜೆಪಿಯಲ್ಲಿ ಕುತೂಹಲ ಹುಟ್ಟಿಸಿದೆ. ಒಂದು ವೇಳೆ ಮೈತ್ರಿ ಅಭ್ಯರ್ಥಿಗಳಿಗೆ ಸೋಲಾದರೆ ಬಹುಶಃ ಮೈತ್ರಿಗೆ ದಿ ಎಂಡ್ ಅಂತಾರೋ ಏನೋ ಅನ್ನೋ ಆಶಾಭಾವನೆ ಹುಟ್ಟಿದೆ. ದೋಸ್ತಿಗಳ ಕಿತ್ತಾಟಕ್ಕೆ ಗೌಡ್ರು ಮೊಮ್ಮಕ್ಕಳೆಲ್ಲ ಸೋತ್ರೆ ಖಂಡಿತ ಮೈತ್ರಿ ಮುಗಿದು ಬಿಜೆಪಿಗೆ ಸರ್ಕಾರ ರಚಿಸೋದಕ್ಕೆ ಅವಕಾಶ ಸಿಗಬಹುದೇನೋ ಅಂತ ಇತ್ತ ಬಿಜೆಪಿ ಕಾದು ನೋಡ್ತಿದೆ. ನನ್ನ ಪ್ರಕಾರ 2014 ಹೋಲಿಸಿದ್ರೆ 14-15% ಹೆಚ್ಚುವರಿ ಓಟನ್ನ ನಾವು ಈ ಬಾರಿ ಪಡಿತೇವೆ. ಕರ್ನಾಟಕದಲ್ಲಿ ಕನಿಷ್ಠ 22 ಲೋಕಸಭಾ ಕ್ಷೇತ್ರ ಗೆಲ್ತೇವೆ ಅನ್ನುವಂತ ಸಂಪೂರ್ಣ ವಿಶ್ವಾಸ ನನಗಿದೆ. ಅಷ್ಟೇ ಅಲ್ಲ, ಈ ಚುನಾವಣೆಯಲ್ಲಿ ಬಿಜೆಪಿಗೆ ದಳ ಮತ್ತು ಕೈನ ದೋಸ್ತಿಗೆ ಬಂಡವಾಳವಂತೆ. ಮೇಲೆ ಮೈತ್ರಿ, ಒಳಗೆ ಮಾತ್ರ ಕತ್ತರಿ ಹಾಕ್ತಿರುವ ಕಾರ್ಯಕರ್ತರಿಂದ ನಾಯಕರಿಗೆ ಮುಖಭಂಗ ಆಗೋದು ಪಕ್ಕ ಅಂತಿದ್ದಾರೆ. ಅವರ ನಿತ್ಯದ ಕಚ್ಚಾಟವೇ ನಮಗೆ ಹೆಚ್ಚೆಚ್ಚು ಬಂಡವಾಳವಾಗಿ ಅಂತಿಮವಾಗಿ ದೋಸ್ತಿಗೆ ಬೀಳೋ ಓಟೆಲ್ಲ ಬಿಜೆಪಿಗೆ ಬಿದ್ದು ಕಳೆದ ಬಾರಿಯಂತೆ ಈ ಬಾರಿಯೂ 22 ಸೀಟ್ ಗೆಲ್ತೀವಿ, ಇನ್ನೂ 15% ಓಟ್ ಹೆಚ್ಚುತ್ತೆ ಅನ್ನೋದು ಬಿಜೆಪಿಗರ ವಿಶ್ವಾಸ. ಅವರಿಬ್ಬರ ಹೊಂದಾಣಿಕೆನೆ ನಮಗೆ ಹೆಚ್ಚು ಲಾಭ ಆಗಿರುವಂತಹದ್ದು. ಅವರ ಪರಸ್ಪರ ಕಚ್ಚಾಟ ಬಿಡದಾಟ ಏನೇನು ನಡೀತಾ ಇದೆ ಅಂತ ನೀವೇ ಪ್ರಿಂಟ್ ಮೀಡಿಯಾದಲ್ಲಿ, ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ಪ್ರತಿನಿತ್ಯ ತೋರಿಸ್ತಾ ಇದ್ದೀರಾ. ಗೊಂದಲದ ಗೂಡಾಗಿದೆ JDS ಕಾಂಗ್ರೆಸ್ಸು. ಇದರ ಲಾಭ ಸಹಜವಾಗಿ ಭಾರತೀಯ ಜನತಾ ಪಾರ್ಟಿಗೆ ಆಗುತ್ತೆ ಅಂತ ಹೇಳಿ ಎಲ್ಲರ ನಿರೀಕ್ಷೆ. ಮೇ 23ರ ನಂತರ ಮತ್ತೆ ಅಲ್ಲಾಡುತ್ತಾ ಸರ್ಕಾರ. ಮೇ 23ರ ಬಳಿಕ ಸಿಎಂ ಮಾಡಿರೋದೆಂಥ ನಿರ್ಧಾರ? BSY ಹೀಗೆ ಮತ್ತೆ ಸರ್ಕಾರ ರಚಿಸುವ ಬಗ್ಗೆ ಕನಸು ಕಾಣೋದ್ರಲ್ಲಿ ತಪ್ಪೇನೂ ಇಲ್ಲ. ಯಾಕಂದ್ರೆ ಹೀಗೆ ದಿನ ಬೆಳಗಾದ್ರೆ ದೋಸ್ತಿಗಳು ಕಚ್ಚಾಟ ನಡೆಸ್ತಿದ್ರೆ ಪ್ರತಿದಿನ ಮುಖಂಡರಿಗೆ ಇದನ್ನ ಬಗೆಹರಿಸೋದೇ ದೊಡ್ಡ ಕೆಲಸ ಆಗುತ್ತೆ. ಇನ್ನು ಅಭಿವೃದ್ಧಿ ಕೆಲಸವಾದರೂ ಎಲ್ಲಿಂದ? ಈಗಾಗಲೇ ಕ್ಷೇತ್ರಗಳಲ್ಲಿ ನಾವು ಸತ್ರೂ ಒಂದಾಗೋದಿಲ್ಲ ಅಂತ ಮುಖ ತಿರುಗಿಸ್ಕೊಂಡು ಓಡಾಡ್ತಿದ್ದಾರೆ. ಹೀಗಿರುವಾಗ ಬಿಜೆಪಿಯವರೇ ಅಧಿಕಾರಕ್ಕೆ ಬಂದರೂ ಪರವಾಗಿಲ್ಲ ಅನ್ನೋ ಮನಸ್ಥಿತಿ ದೋಸ್ತಿ ಪಕ್ಷದ ಕಾರ್ಯಕರ್ತರಲ್ಲಿ ಇದೆ. ಅಂತೂ ಇಂತೂ ಬಿಜೆಪಿ ಬಯಸಿದಂತೆ ಲೋಕ ಸಮರದ ನಂತರ ಮೈತ್ರಿ ಖತಮ್ ಆದರೂ ಅಚ್ಚರಿಯಿಲ್ಲ. ಈಗಲೇ ಸಿಎಂ ಮೇ 23ರ ಬಳಿಕ ಮಾತನಾಡ್ತೀನಿ ಅಂತ ಗರಂ ಆಗಿ ನುಡಿದಿದ್ದಾರೆ. ಇನ್ನೂ ಅವರ ಕೈ ತಲುಪಿರುವ ವರದಿ ಕೂಡ ಕಾಂಗ್ರೆಸ್ ಕಾರ್ಯಕರ್ತರಿಂದ ಯಾವುದೇ ಲಾಭ ಇಲ್ಲ. JDSನವರು ಕಾಂಗ್ರೆಸ್ ಅಭ್ಯರ್ಥಿ ಪರ ಕೆಲಸ ಮಾಡಿದ್ರು ಕೈ ಕಾರ್ಯಕರ್ತರು ಮಾತ್ರ ಕೆಲಸ ಮಾಡೋದಕ್ಕೆ ಸಿದ್ಧರಿಲ್ಲ ಅನ್ನೋ ಮಾಹಿತಿ ಸಿಕ್ಕಿದೆ. ಹೀಗಾಗಿ ಊಟಕ್ಕಿಲ್ಲದ ಉಪ್ಪಿನಕಾಯಿ ಮತ್ಯಾಕೆ ಅಂತ ಮೈತ್ರಿ ಬೇಕಾ ಬೇಡವಾ ಅಂತ ಯೋಚಿಸಿದರೂ ಅಚ್ಚರಿಯಿಲ್ಲ. ಒಟ್ಟಿನಲ್ಲಿ ದೋಸ್ತಿಗಳ ಕಿತ್ತಾಟದಿಂದ ಮತ್ತೊಮ್ಮೆ ಸರ್ಕಾರ ಪತನ ಆದ್ರೂ ಕೂಡ ಅಚ್ಚರಿ ಇಲ್ಲ ಅನ್ನುವಂತಾಗಿದೆ. ಅವ್ರಿಗೆ ಇವರು ಇವ್ರಿಗೆ ಅವರು ಹಳ್ಳ ತೋಡ್ತಿರುವಾಗ್ಲೆ ಇತ್ತ ಬಿಜೆಪಿ ಮಾತ್ರ ಕಿಲ ಕಿಲ ಅನ್ನೋಕೆ ಹೊರಟಿದ್ದು ಲೋಕಸಭಾ ಚುನಾವಣೆಯ ಬಳಿಕ ಇನ್ನೇನೇನಾಗುತ್ತೋ ಆ ದೇವರೇ ಬಲ್ಲ. ಇದಾಗಿತ್ತು ಇವತ್ತಿನ ವಿಶೇಷ ನೆನಪಿರಲಿ. ನ್ಯೂಸ್ ಅಂದ್ರೆ ಪಬ್ಲಿಕ್ ಟಿವಿ.